ಎರಡೂ ಕಡೆ ಕೂಲಿಂಗ್ ಪ್ರಾಬ್ಲಮ್ ಆಗ್ತಾಯಿದೆ. ಇಕ್ಕಿರೋ ಐಟಮ್ ಎಲ್ಲ ಫುಡ್ ಐಟಮ್ ಎಲ್ಲ ಹಾಳಾಗ್ತಾಯಿದೆ ಅಂತ ಕಂಪ್ಲೇಂಟ್ ಬಂದಿತ್ತು. ರೀಸೆಂಟಾಗಿ 1 ಮಂತ್ ಬ್ಯಾಕ್ ಏನೋ ರೆಡಿ ಮಾಡಿಸಿದ್ರಂತೆ. ಬನ್ನಿ ಚೆಕ್ ಮಾಡೋಣ ಏನು ಸಮಸ್ಯೆ ಆಗಿದೆ ಅಂತ. ಹಾಗೆ ಸೊ ಪ್ರಾಬ್ಲಮ್ ಏನಾಗ್ತಾಯಿದೆ ಸರ್? ಕೂಲಿಂಗ್ ಆಗ್ತಾಯಿಲ್ಲ ಅಂದರೆ ಮೇಲುಗಡೆ ಆಗ್ತಾಯಿದೆ, ಕೆಳಗಡೆ ಆಗ್ತಾಯಿಲ್ಲ ಅಲ್ಲ? ಮೇಲೂ ಆಗ್ತಾಯಿಲ್ಲ. ಸೆಟ್ಟಿಂಗ್ಸ್ ಎಲ್ಲ ಏನಾದ್ರು ಚೇಂಜ್ ಮಾಡಿದೆ ಸರ್ ರೀಸೆಂಟಾಗಿ? ಟರ್ ಅಂತ. ಹಾಂ ಓಕೆ. ಅದಾದ್ಮೇಲೆ ಒಂದ್ಸಲಿ ಅವರು ಇವ್ರಿಗೆ ಫೋನ್ ಮಾಡಿದಾಗ ಅವರು ಅದು ಆಫ್ ಮಾಡಿಬಿಟ್ಬಿಡಿ, ಐಸ್ ಏನಾದ್ರು ಕಟ್ಕೊಂಡಿದ್ರೆ. ಓಕೆ ಹೌದು. ಐಸ್ ಫಾರ್ಮೇಷನ್ ಟಚ್ ಆದರೆ ಫ್ಯಾನ್ ಬ್ಲೇಡ್ಗೆ ಟರ್ರ್ ಸೌಂಡ್ ಬರುತ್ತೆ. ಆಫ್ ಮಾಡಿ ಇಟ್ಟಾಗ ನಿಮಗೆ ಆಮೇಲೆ ಕೂಲಿಂಗ್ ಬಂತಾ ಏನಾರ? ಬರಲಿಲ್ಲ. ಎಷ್ಟು ಅವರ್ ಆ್ಯಕ್ಟ್ ಮಾಡಿಟ್ಟಿದ್ರೆ? ಆಲ್ಮೋಸ್ಟ್ ಒಂದಿನ ಪೂರ್ತಿ. ಒಂದಿನ ಫುಲ್ ಚೆಕ್ ಮಾಡಿಬಿಟ್ಟು ನಿಮ್ಗೆ ಆಲ್ರೆಡಿ ಯಾವ ಬ್ರ್ಯಾಂಡು ಅಂತ ಗೊತ್ತಾಗಿರ್ಬೋದು. ಇದು ಫೈರ್ ಸಿಂಬಲ್ ಇದೆ, ಮತ್ತು ಇದು ಟೈಮರ್ ಮಾಡಲ್ಲು. ಡಯಾಗ್ರಾಮ್ ನೋಡಿ ಹೀಗಿದೆ. ಇದು ಬೋರ್ಡ್ ಇಲ್ಲ, PCB ಇಲ್ಲ, ಟೈಮರ್ ಮಾಡಲ್ಲು. ಸೊ ಫಸ್ಟ್ ಸ್ಟೆಪ್ ನಾನು ನೋಡಿ ಆನಲ್ಲೇ ಚೆಕ್ ಮಾಡ್ತಾಯಿದ್ದೀನಿ. ನಾನು ಎಲ್ಲೂ ಆಫ್ ಮಾಡಿಲ್ಲ ಮಿಷಿನ್ನ. ಸೊ ನಿಮ್ಮ ಕಂಪ್ರೆಸರ್ ನಾಯ್ಸ್ ಕೇಳಿಸ್ತಾ ಇರ್ಬೋದು. ಫಸ್ಟು ನಾನು ಬ್ಯಾಕ್ ಸೈಡ್ ಇರೋ ಡ್ರೈನ್ ಟ್ರೇ ಇದನ್ನು ಬಿಚ್ಚಿ ನೋಡ್ತೀನಿ, ಏನಾದ್ರು ವಾಟ್ರ್ ಏನಾರು ಬಂದಿದೆಯಾ, ಮತ್ತು ಮುಂದೆ ಏನಾರು ವಾಟ್ರ್ ಲೀಕ್ ಆಯ್ತದೆ ಅಂತ ಕೇಳ್ತೀನಿ. ಯಾಕಂದರೆ ವಾಟ್ರ್ ಇಲ್ಲಿ ಬರ್ತಾಯಿದ್ರೆ ಡಿಫ್ರಾಸ್ಟಿಂಗ್ ಆಗ್ತಾಯಿದೆ ಅಂತ. ಅವ್ರು ಇನ್ ಕೇಸ್ ಆಫ್ ಮಾಡಿ ಇಕ್ಬಿಟ್ಟಿದ್ರೆ ವಾಟ್ರ್ ಬಂದರೆ ಅದು ಡಿಫ್ರಾಸ್ಟಿಂಗ್ ಆಗ್ತಾಯಿದೆ ಇಲ್ಲ ಅಂತ ಗೊತ್ತಾಗಲ್ಲ. ನಮ್ಗೆ ಪ್ರಾಕ್ಟಿಕಲಾಗಿ ಚೆಕ್ ಮಾಡೋಕ್ಕಾಗುತ್ತೆ. ಇವರು ಆಫೇ ಮಾಡಿಕ್ಕಿಲ್ಲ, ಸೊ ಆನ್ ಕಂಡೀಷನ್ ಇದೆ. ಸೊ ಇಲ್ಲಿ ಡಿಫ್ರಾಸ್ಟಿಂಗ್ ಇಶ್ಯೂ ಇದೆ. ಕಂಪ್ರೆಸರು ಗ್ಯಾಸು ಎಲ್ಲ ಪರ್ಫೆಕ್ಟಾಗಿದೆ. ಸೊ ಡಿಫ್ರಾಸ್ಟಿಂಗ್ ಚೆಕ್ ಮಾಡೋದು ಹೇಗೆ ಅಂದರೆ, ಫಸ್ಟು ನಾನು ಆನ್ ಮಾಡ್ಕೊತೀನಿ. ಸ್ಟೆಪ್ಲೈಜರೇ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ನಿಮಗೆ ಹಂಗೆ ಫ್ಯಾಕ್ಟ್ರಿ ತೋರಿಸೋಕ್ಕೆ. ಇವಾಗ ಫೇಸು ನ್ಯೂಟ್ರಲಲ್ಲಿ ನೀವು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ಕ್ಲ್ಯಾಂಪ್ ಮೀಟ್ರಲ್ಲಿ ಆ್ಯಂಪೇರ್ ಹೆಂಗೆ ಚೆಕ್ ಮಾಡೋದು ಅಂತ. ಸೊ ಆ್ಯಂಪೇರ್ ಸೆಟ್ ಮಾಡಿ ನಾನು ಅದನ್ನು ಡಿಫ್ರಾಸ್ಟ್ ಮೋಡ್ಗೆ ಹಾಕಿ ಆ್ಯಂಪೇರ್ ಬರ್ತಿದೆ ಚೆಕ್ ಮಾಡ್ಕೊತೀನಿ. ಯಾಕಂದರೆ ಆಲ್ರೆಡಿ ಒಳಗಡೆ ಐಸ್ ಫಾರ್ಮೇಷನ್ ಆಗಿದೆ. ಸೊ ಬಯೋಮೀಟರ್ ಕಂಟಿನ್ಯೂಟಿ ಕೊಟ್ಟಿರುತ್ತೆ ಆ ಟೆಂಪ್ರೇಚರ್ ಇದ್ದರೆ, ಅದಕ್ಕೋಸ್ಕರ ಆನ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಪ್ಲಗಿನ್ ಮಾಡಿದ್ದೀನಿ. ಇವಾಗ ನಾನು ಕಂಪ್ರೆಸರ್ ಓಡಿಸ್ತಾಯಿದೆ, ಕೇಳಿಸ್ತಿರ್ಬೋದು. ಕಂಪ್ರೆಸರ್ ಓಡ್ದಾರ ಅಂತ ಆ್ಯಂಪೇರ್ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. 0.230 ಓಡ್ತಾ ಇದೆ. ಸೊ ಕಂಪ್ರೆಸರ್ ರನ್ನಿಂಗ್ ಇದೆ. ನಾನು ಇವಾಗ ಡಿಫ್ರಾಸ್ಟ್ ಮೋಡಿಗೆ ಸೆಟ್ ಮಾಡ್ತೀನಿ. ಸೊ ಡಿಫ್ರಾಸ್ಟ್ ಸಿಸ್ಟಮ್ ಚೆಕ್ ಮಾಡೋದಕ್ಕೆ ನಿಧಾನಿಗೆ ರೊಟೇಷನ್ ಮಾಡಿ ಅಲ್ಲಿ ಡಿಫ್ರಾಸ್ಟಿಂಗ್ ಮೂಡ್ ಸೆಟ್ ಮಾಡಬೇಕು. ಲೈಟಾಗಿ ರೊಟೇಟ್ ಮಾಡಿದ್ರೆ ಅಲ್ಲಿ ಟಕ್ ಅಂತ ಶಿಫ್ಟ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಆರಾಮಾಗೆ. ನೋಡಿ ಇವಾಗ ಡಿಫ್ರಾಸ್ಟಿಂಗ್ ಮೂಡ್ಗೆ ಸೆಟ್ ಆಗಿದೆ ಟೈಮರು. ಸೊ ಇಲ್ಲಿ ಹೀಟರ್ ಆ್ಯಂಪೇರ್ ಬರ್ತಾ ಇದೆಯಾ ನಮಗೆ ನೋಡಬೇಕಾಗತ್ತೆ. ಹೀಟರ್ ಆ್ಯಂಪೇರ್ ಬರ್ತಾ ಇದೆ ನಿಮಗೆ ಹೊರಗಡೆ. ಹೀಟರು, ಬಯೋಮೀಟರು, ಥರ್ಮಲ್ ಫೀಸು ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಒಳಗಡೆ ನಾವು ಬಿಚ್ಚಿ ನೋಡೋಣ ಯಾವ ಥರ ಐಸ್ ಕಟ್ಟಿದೆ. ವೆಂಟೆಲ್ಲ ಕ್ಲಿಯರ್ ಮಾಡಬೇಕು. ಫ್ಯಾನ್ ಎಲ್ಲ ಫ್ರೀಯಾಗಿ ಸುತ್ತಾ ಇದೆಯಾ, ಫ್ಯಾನ್ ಸುತ್ತಾ ಇಲ್ವಾ ಅಂತಲೂ ಚೆಕ್ ಮಾಡಬೇಕಾಗತ್ತೆ. ಸೊ ಫಸ್ಟು ನಾನಿವಾಗ ಡಿಫ್ರಾಸ್ಟ್ ಮೋಡಲ್ಲಿ ಹಾಕಿ ಎಲ್ಲ ಬಿಸ್ತಾ ಇದ್ದೀನಿ. ಯಾಕಂದರೆ ನಾನು ಆ್ಯಕ್ಚುಲಿ ಪ್ರಾಕ್ಟಿಕಲಾಗಿ ಚೆಕ್ ಮಾಡ್ತೀನಿ. ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಆಫ್ ಮಾಡಿಬಿಟ್ಟೆ ಮಾಡಿ. ನಾನು ಸ್ವಲ್ಪ ಸೇಫ್ಟಿ ಪ್ರಿಕಾಷನ್ ತೊಗೊಂಡು ನಾನು ಮಾಡ್ತೀನಿ. ಸೊ ಅದರಿಂದ ನಾನು ಆನ್ ಕಂಡೀಷನ್ ಇವಾಗ ಡಿಫ್ರಾಸ್ಟ್ ಮೋಡಲ್ಲಿ ಸೆಟ್ ಮಾಡಿಬಿಟ್ಟೆ ನಾನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಪ್ರಾಕ್ಟಿಕಲಾಗಿ ಏನಾಗಿದೆ ಸಮಸ್ಯೆ ಅಂತ ನನಗೆ ಸ್ಯಾಟಿಸ್ಫೈಡ್ ಆಗಿ ನನಗೆ ಗೊತ್ತಾಗಬೇಕು, ಅದಕ್ಕೋಸ್ಕರ. ನೋಡಿ ಆ್ಯಂಪೇರ್ ಕೂಡ ತೊಗೊತಾ ಇದೆ. ನಾನು ಆಫ್ ಮಾಡಿಲ್ಲ ಮಿಷಿನು, ಆನಲ್ಲೇ ಇದೆ. ಟೈಮರ್ ಕೂಡ ಅಲ್ಲಿ ಪಕ್ಕದಲ್ಲೇ ಇದೆ. ಡಿಫ್ರಾಸ್ಟ್ ಮೋಡಲ್ಲಿ ಸೆಟ್ ಮಾಡಿದ್ದೀನಿ. ಬನ್ನಿ ಬಿಸ್ತಾ ಏನೇನಾಗಿದೆ ಅಂತ ನೋಡೋಣ. ಕಮರ್ಷಿಯಲ್ ಏರ್ ಡ್ರೈಯರ್ ಇದ್ದರೆ ನಿಮಗೆ ಆ ಪಾಯಿಂಟಲ್ಲಿ ಸ್ವಲ್ಪ ಐಸ್ ಕಟ್ಟಿರುತ್ತೆ. ಸೊ ಅದನ್ನು ನೀವು ನೀಟಾಗಿ ಮೆಲ್ಟ್ ಮಾಡಿ ರಿಮೂವ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ ಪ್ಲಾಸ್ಟಿಕ್. ಯಾಕಂದರೆ ಐಸು ತುಂಬ ಕಟ್ಟಿರುತ್ತೆ. ನೋಡಿ ಯಾವ ಮಟ್ಟಕ್ಕೆ ಕಟ್ಟಿದೆ ಅಂತ. ಡಿಫ್ರಾಸ್ಟಿಂಗ್ ಇಶ್ಯೂ ಇದೆ, ಅದಕ್ಕೆ ಡಿಫ್ರಾಸ್ಟಿಂಗ್ ಆಗದೇ ಐಸ್ ಕಟ್ತಾ ಇದೆ. ಸೊ ಫಸ್ಟು ಐಸೆಲ್ಲ ಕ್ಲಿಯರ್ ಮಾಡಬೇಕಾಗತ್ತೆ. ಇವಾಗ ಇದು ಡಿಫ್ರಾಸ್ಟ್ ಮೋಡಲ್ಲೇ ಇದೆ, ಇವಾಗ್ಲೂ ಆನಲ್ಲೇ ಇದೆ ಮಿಷಿನ್ನು. ಫ್ಯಾನ್ ಸೌಂಡು ಕೂಡ ಅಬ್ಸರ್ವ್ ಮಾಡ್ಬೋದು ನೀವು. ತಿರ್ಗಿಸ್ದಾಗ ಸೌಂಡ್ ಬರ್ತಾಯಿತ್ತು, ಯಾಕಂದರೆ ಐಸ್ ಪಕ್ಕದಲ್ಲಿ ಕಟ್ಟಿದಾಗ ಟಚ್ ಆಗ್ತಾ ಇರುತ್ತೆ. ಒಂದು ಫ್ಯಾನು ಕೂಡ ಹೋಗ್ಬಿಡುತ್ತೆ ಅದು ಟಚ್ ಆಗಿ ಓವರ್ ಆ್ಯಂಪೇರ್ ಆಗಿ. ನೋಡಿ ಒಳಗಡೆ ಹೀಟರ್ ಕೂಡ ಆನ್ ಆಗಿದೆ, ರೆಡ್ ಕಾಣಿಸ್ತಾ ಇರ್ಬೋದು ನಿಮಗೆ. ಹೀಟರ್ ಯಾವಾಗ ಆಫ್ ಆಗುತ್ತೆ ಅಂದರೆ ಬಯೋಮೀಟರ್ಗೆ
-ಡಿಗ್ರಿ ಕಡಿಮೆ ಆದಾಗ ಸೊ ಅದು ಕಂಟಿನ್ಯೂಟಿ ತೆಗೆಯುತ್ತೆ, ಆವಾಗ ಅದು ಹೀಟರ್ ಆಫ್ ಆಗಬೇಕು. ಸೊ ಇನ್ನೂ ಹೀಟರ್ ಆಫ್ ಆಗಿಲ್ಲ, ಯಾವಾಗ ಆಫ್ ಆಗುತ್ತೆ ಅಂತಲೂ ಚೆಕ್ ಮಾಡಿ ತೋರಿಸ್ತೀನಿ. ಮತ್ತು ಆ್ಯಂಪೇರ್ ನೋಡಿ ಇನ್ನೂ ತೊಗೊತಾನೇ ಇದೆ, ಇನ್ನೂ ಆನಲ್ಲೇ ಇದೆ ನೋಡಿ. ಹೀಟರ್ ಆ್ಯಂಪೇರು 0.500 ತೊಗೊತಾ ಇದೆ, 600 ಅಂದ್ಕೊಳ್ಳಿ. ಸೊ ತೊಗೊತಾ ಇದೆ. ಹೀಟ್ರ್ ಅಂತೂ ಆನ್ ಆಗಿದೆ, ನಿಮ್ಮ ಕಣ್ಣಲ್ಲಿ ಕೂಡ ಕಾಣಿಸಿದೆ ಇಲ್ಲಿ. ಇನ್ನು ಒಳಗೆ ಬಿಚ್ಚು ಕೂಡ ತೋರಿಸ್ತೀನಿ, ಇವಾಗಲೂ ಆನಲ್ಲೇ ಇದೆ. ಏನಪ್ಪ ಸ್ಮೋಕ್ ಬರ್ತಿದೆ ಅಂತ ಏನು ಹೆದರ್ಕೋಬೇಡಿ, ಒಳಗಡೆ ಐಸು ಅದು ಹೀಟ್ರ್ ಮೇಲೆ ಬೀಳ್ತಾ ಇದೆ, ಆ ಐಸು ಮೆಲ್ಟ್ ಆಗ್ತಿರೋಂಥ ಸ್ಮೋಕ್ ಬರ್ತದೆ ಅಷ್ಟೇ, ಏನು ತೊಂದರೆ ಇಲ್ಲ. ನೋಡಿ ಹೀಟರ್ ಇನ್ನೂ ರೆಡ್ಡಿಗಿದೆ, ಇಟ್ ಮೀನ್ಸ್ ಇದರ ಅರ್ಥ ಬಯೋಮೆಟಲ್ ಇನ್ನೂ ಕಂಟಿನ್ಯೂಟಿ ಕೊಟ್ಟಿದೆ ಅಂತ. ಬಯೋಮೆಟಲ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಎಲ್ಲದಕ್ಕೂ ವಿಡಿಯೋ ಮಾಡ್ತೀನಿ. ಸೊ ಹೀಟ್ರು ಯಾವಾಗ ಆಫ್ ಆಗುತ್ತೆ ಅಂತ ಮತ್ತೊಮ್ಮೆ ಹೇಳ್ತೀನಿ. ಬಯೋಮೆಟಲ್ಲು ಕಂಟಿನ್ಯೂಟಿ ತೆಗಿಬೇಕು. ಎಲ್ಲಿ ಬರುತ್ತೆ ಬಯೋಮೆಟಲ್ಲು? ಯಾವ್ದು ಬಯೋಮೆಟಲ್ ಡೌಟ್ ಇದೆಯಾ? ಒಬ್ಬೊಬ್ಬರಿಗೆ ಇರುತ್ತೆ, ಬಸ್ಸೊಬ್ಬರಿಗೆ ತೋರಿಸಿ ನೋಡಿ. ಬಯೋಮೆಟಲ್ಲು ಇದೆ ನೋಡಿ, ಇಲ್ಲಿ ಉಲ್ಟಾ ಹಾಕಿಕ್ಕವ್ರು ನೋಡಿ, ಇದು ಉಲ್ಟಾ ಇದೆ. ಪ್ರೀವಿಯಸ್ ಟೆಕ್ನಿಷಿಯನ್ ಈ ಥರ ಹಾಕಿದ್ದಾರೆ, ಇದು ರಾಂಗು, ಈ ಥರ ಹಾಕ್ಬಾರ್ದು. ಈ ಮೆಟಲ್ ಇರೋದು ಬಾಡಿ ಟಚ್ ಆಗಿರಬೇಕು, ಓಕೆನಾ? ಇಲ್ಲಿ ಐಸ್ ಎಲ್ಲ ಕರಗಿಸಿದ್ದೀವಿ. ಸೊ ಇವಾಗ ಹೀಟ್ರ್ ಕೂಡ ಆಫ್ ಆಗಿದೆ. ಇದು ಹೀಟ್ರ್ ವೈರ್ ಇಲ್ಲಿ ಬರುತ್ತೆ. ಸೊ ನೋಡಿ, ಹೀಟ್ರ್ ಲೈಟ್ ಕೂಡ ಆಫ್ ಆಗಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಹೀಟ್ರ್ ಕೂಡ ಆಫ್ ಆಗಿದೆ ನೋಡಿ, ಹೀಟ್ರೆಲ್ಲ ಆಫ್ ಆಗಿದೆ. ಸೊ ಬಯೋಮೆಟಲ್ ಕಂಟಿನ್ಯೂಟಿ ತೆಗೆದಿದೆ, ಹೀಟ್ರು ಆಫ್ ಆಗಿದೆ. ವೆರಿ ಸಿಂಪಲ್ಲು. ಮಿಷಿನ್ ಇವಾಗಲೂ ಆನಲ್ಲೇ ಇದೆ. ಇವಾಗ ಟೈಮರ್ಗೆ ಒಂದು ಕೆಲಸ ಮಾಡ್ಬೇಕು. ಏನು ಕೆಲಸ ಮಾಡ್ಬೇಕು ಹೇಳಿ? ಇವಾಗಲೂ ಆನಲ್ಲೇ ಇದೆ ನೋಡಿ, ಕೆಳಗಡೆ ಬಿಸ್ತಾ ಇದ್ದೀನಿ. ಬಟ್ ಟೈಮರ್ ಒಂದು ಕೆಲಸ ಮಾಡಬೇಕು. ಏನು ಕೆಲಸ ಅಂದರೆ ಡಿಫ್ರಾಸ್ಟ್ ಮೋಡಿಂದ ಕೂಲಿಂಗ್ ಮೋಡ್ಗೆ ಹಾಕ್ಕೊಬೇಕು. ಅರ್ಥ ಆಗಿರ್ಬೋದು. ಮಿಷಿನ್ ಆನಲ್ಲೇ ಇದೆ, ಡಿಫ್ರಾಸ್ಟ್ ಮುಗ್ದಿದೆ, ಕರಗಿದೆ, ಬಯೋಮೆಟಲ್ಲು ಕಂಟಿನ್ಯೂಟಿ ತೆಗೆದಿದೆ. ಇವಾಗ ಟೈಮರ್ ಇದ್ದಿದ್ದು ಏನು ಮಾಡಬೇಕು? ಕೂಲಿಂಗ್ ಮೋಡ್ಗೆ ತೊಗೊಬೇಕು. ವಿತಿನ್ ಕೆಲವು ಮಿನಿಟ್ಸಲ್ಲಿ ತೊಗೊಳುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನು ಬಿಚ್ಚಲ್ಲ ನಾನು, ಜಸ್ಟು ಇಲ್ಲೆಲ್ಲ ವೆಂಟ್ ಕ್ಲಿಯರ್ ಇದೆ ಚೆಕ್ ಮಾಡ್ಕೊತಾ ಇದ್ದೀನಿ ಕೂಡ. ನಿಮಗೂ ಕೂಡ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲೆಲ್ಲೂ ಐಸ್ ಕಟ್ಟಿಲ್ಲ. ಆದರೆ ನೀವು ಇನ್ ಕೇಸ್ ಇದರಲ್ಲಿ ಆನ್ ಮಾಡ್ಕೊಂಡು ಮಾಡಬೇಡಿ. ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಇನ್ ಕೇಸ್ ಕರೆಂಟ್ ಹೊಡೆಯೋ ಚಾನ್ಸಸ್ ಇರುತ್ತೆ. ನಾನು ಸ್ವಲ್ಪ ಸೇಫ್ಟಿ ಪ್ರಿಕಾಷನ್ ತೊಗೊಂಡು ಸೇಫ್ಟಿನ ಮಾಡ್ತಾಯಿದ್ದೀನಿ. ಸೊ ಇಲ್ಲೆಲ್ಲ ವೈರ್ಗಳಿರುತ್ತೆ, ಕರೆಂಟ್ ಸಪ್ಲೈ ಕಂಟಿನ್ಯೂಸ್ ಆಗಿರುತ್ತೆ. ನನಗೆ ಏನು ಡೌಟ್ ಅಂದರೆ, ಟೈಮರು ಕೂಲಿಂಗ್ ಮೋಡ್ ತೊಗೊತಾ ಇಲ್ಲ ಅನ್ನೋದು ಒಂದು ಡೌಟ್ ಇದೆ. ಅದಕ್ಕೋಸ್ಕರ ಫ್ಯೂ ಮಿನಿಟ್ಸ್ ವೆಯ್ಟ್ ಮಾಡ್ತಾಯಿದ್ದೀನಿ. ಮಿನಿಮಮ್ ಅಂದರು ಒಂದು ನಿಮಿಷ, ಇಲ್ಲಾಂದರೆ 2 ನಿಮಿಷದಲ್ಲಿ ಅದು ಶಿಫ್ಟ್ ಆಗಿಬಿಡ್ಬೇಕು. ಮ್ಯಾಕ್ಸಿಮಮ್ ಅಂದರೂ 5 ನಿಮಿಷದಲ್ಲಿ ಶಿಫ್ಟ್ ಆಗಬೇಕು. ನಾನು ಎಕ್ಸ್ಟ್ರಾ ಒಂದು 5 ನಿಮಿಷ 10 ನಿಮಿಷನೇ ಬಿಡ್ತೀನಿ, ಲೇಟಾಗಿ ಶಿಫ್ಟ್ ಆಗುತ್ತಾ ನೋಡೋಣ ಅಂತ. ಅಷ್ಟರಲ್ಲಿ ಬಯೋಮೆಟಲ್ಲು ಉಲ್ಟಾ ಹಾಕಿದ್ರು. ಸೊ ಇದಕ್ಕೆ ಬಾಡಿ ಕನೆಕ್ಟ್ ಆಗಿ ಅದೊಂದು ದಪ್ಪದಿದೆಯಲ್ಲ, ಅದಕ್ಕೆ ಟಚ್ ಆದಂಗೆ ಇರಬೇಕು ಮೆಟಲ್ಲು. ಸೊ ಹಂಗೆ ಟ್ಯಾಗ್ ಹಾಕಬೇಕು. ಬಟ್ ಇನ್ನೂ ಇದು ಆನ್ ಆಗಿಲ್ಲ. ಸೊ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಇನ್ನೂ ಆನ್ ಆಗಿಲ್ಲ. ಇಷ್ಟು ತನಕ ಆದ್ರೂ ಕೂಡ ಕೂಲಿಂಗ್ ಮೋಡ್ ತೊಗೊಳಿಲ್ಲ. ನಾವು ಟೈಮರ್ ಚೇಂಜ್ ಮಾಡ್ಬಿಡೋಣ. ಟೈಮರ್ನ ಚೇಂಜ್ ಮಾಡ್ತಾಯಿದ್ದೀವಿ. ಸೊ ಟೈಮರ್ನ ನಾವು ಡಿಫ್ರೋಸ್ಟ್ ಮೂಡಲ್ಲೇ ಇಕ್ಬಿಟ್ಟು ನಾವು ತಿರ್ಗಾ ಫಿಟ್ ಮಾಡ್ತೀನಿ. ಸೊ ಡಿಫ್ರಾಸ್ಟಿಂದ ಅದು ಶಿಫ್ಟ್ ಆಗಲೇಬೇಕು. ಸೊ ಶಿಫ್ಟ್ ಆಗುತ್ತೋ ಇಲ್ವೋ ಅಂತ ಕನ್ಫರ್ಮ್ ಆಗುತ್ತೆ. ಬನ್ನಿ ನೋಡೇ ಬಿಡೋಣ. ಹಾಕಿದ್ದೀನಿ, ಫಿಕ್ಸ್ ಮಾಡಿದ್ದೀನಿ. ನೋಡಿ, ವಿತಿನ್ 5 ಮಿನಿಟ್ಸ್ ಒಳಗಡೆ ಈ ಹೊಸ ಟೈಮರು ಕೂಲಿಂಗ್ ಮೋಡ್ ತೊಗೊಂಡು. ಸೊ ಈಸಿಗೆ ನಾವು ಫೈಂಡ್ ಔಟ್ ಮಾಡ್ದೋ ಮತ್ತು ಕನ್ಫರ್ಮ್ ಮಾಡ್ದೋ 100% ಶೂರ್ ಅದು ರಿಪ್ಲೇಸ್ ಮಾಡಿದ್ರೆ ಪಕ್ಕ ವರ್ಕಿಂಗ್ ಶುರು ಆಗಿದೆ ಅಂತ. ಬನ್ನಿ, ಹಳೆ ಟೈಮರು ಹೊಸ ಟೈಮರು ಕಸ್ಟಮರ್ ಹತ್ರ ಆಲ್ರೆಡಿ ಕೊಟ್ಟಿದೆ, ಇಸ್ಕೊತೀನಿ ವಾಪಸ್ಸು. ನೋಡಿ, ಆ್ಯಂಪೇರ್ ತೊಗೊತಾ ಇದೆ ಇವಾಗ. ಇದು ಸರ್ ಹಳೆದಲ್ಲಿ ಕೊಡಿ. ಇದು ನೋಡೋದಕ್ಕೆ ಹೊಸ್ದಾಗೆ ಕಾಣಿಸ್ತಾ ಇದೆ, ಒಂಚೂರು ಗಲೀಜಿಲ್ಲ, ರೆಸ್ಟ್ ಇಲ್ಲ. ಸೊ ಹೊಸದು ಯಾವುದೋ ಅಂತಲೇ ಕನ್ಫ್ಯೂಸ್ ಆಗಿಬಿಡ್ಬೋದು, ಆ ಥರ ಇದೆ. ಬಟ್ ಅದು ಹೋಗ್ಬಿಟ್ಟಿದೆ ಒಳಗಡೆ ಇಂಟೀರಿಯಲ್ಲು. ಸೊ ವಾಪಸ್ ಹೋಗ್ಬಿಡೋಣ. ವೆರಿ ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಗಿರ್ಬೋದು, ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ.
ಇಷ್ಟು ಮೇಲೆ ತೋರಿಸ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅಷ್ಟೆಲ್ಲ ಕರೆಂಟ್ ಆನ್ ಮಾಡಿಕೊಂಡೆ ಪ್ರಾಕ್ಟಿಕಲ್ ತೋರಿಸಿದ್ದೀನಿ. ಸೊ ವೆರಿ ಸಿಂಪಲ್ ಅಲ್ವಾ. ಸೊ ಕಸ್ಟಮರ್ ಹ್ಯಾಪಿ, ನಾವು ಹ್ಯಾಪಿ, ಕೆಲಸ ಅಂತೂ ಪಕ್ಕಾ ಆಗಿರುತ್ತೆ, ಯಾವುದೇ ಡೌಟ್ ಇರಲ್ಲ. ಸೊ ವೆರಿ ಸಿಂಪಲಾಗಿ ನೀವು ಕೂಡ ವರ್ಕ್ ಮಾಡ್ಬೋದು. ಮತ್ತು ಹೇಗೆ ಮೇಂಟೈನ್ ಮಾಡೋದು ಅಂತ ಕಸ್ಟಮರ್ಗೂ ಟಿಪ್ಸ್ ಕೊಟ್ಟು ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಬಂದುಬಿಡಿ. ಏನಾರ ಡೌಟ್ಸ್ಗಳಿದ್ರೆ ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಾನು ಅಂದ್ಕೊಂಡಿದ್ದಿಲ್ಲ ಇಷ್ಟು ಜನ ಡೌಟ್ ಕೇಳ್ತಾರೆ ಅಂತ, ಅಷ್ಟು ಜನ ಡೌಟ್ ಕೇಳ್ತಾ ಇದ್ದೀರಾ. ಸೊ ಓಕೆ, ಖುಷಿನೂ ಆಗುತ್ತೆ ಒಂದು ಕಡೆ. ದಯವಿಟ್ಟು ವಾಟ್ಸಪ್ಪಲ್ಲಿ ನಮ್ಗೆ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಫೀಲ್ಡಲ್ಲಿ ಇರ್ತೀನಿ, ಕೆಲಸ ಮಾಡ್ತಾಯಿರ್ತೀನಿ, ಎಡಿಟ್ ಮಾಡ್ತಾಯಿರ್ತೀನಿ, ವಿಡಿಯೋ ಮಾಡ್ತಾಯಿರ್ತೀನಿ. ಸೊ ಎಲ್ಲ ಥರ ಇರುತ್ತೆ. ಥ್ಯಾಂಕ್ ಯು ಸೋ ಮಚ್.